ग्रीन टीम नेट सर्फ वतियिंद हासन खासगी होटेल वंदरल्ली सदस्यरिगे तरबेति कार्यक्रमवन्न हम्मिकोळ्ळलागित्तु। तरबेति कार्यक्रमदल्ली ग्रीन टीम न सीईओ गुरुलिंगय्य अवरु टीम न सदस्यरिगळिगे तरबेति नीडिदरु। ತರಬೇತಿಯನ್ನು ಕುರಿತು ಮಾತನಾಡಿದ ಗುರುವಯ್ಯನವರು ಗ್ರೀನ್ ಟೀಮ್ ನೆಟ್ ಸರ್ಫ್ ಪ್ರಪಂಚದ 16 ದೇಶಗಳಲ್ಲಿ ತನ್ನ ವ್ಯಾಪ್ತಿಯನ್ನು ಹರಡ್ತಾ ಇರೋದು ಹೆಮ್ಮೆಯ ವಿಚಾರವಾಗಿದೆ ಅಂತ ತಿಳಿಸಿದರು। ವಿಶ್ವದರ್ಜೆ ಉತ್ಪನ್ನಗಳನ್ನು 4 ಕ್ಷೇತ್ರದಲ್ಲಿ ಉತ್ಪತ್ತಿ ಮಾಡುತ್ತಾ ನಮ್ಮ ದೇಶದ ಒಬ್ಬ ಸಾಮಾನ್ಯ ಕಡುಬಡವನಿಂದ ಹಿಡಿದು ಒಬ್ಬ ಸಾಮಾನ್ಯ ವ್ಯಕ್ತಿ ವಿಶ್ವದರ್ಜೆ ಉತ್ಪನ್ನಗಳನ್ನು ಬಳಸಬೇಕು ಅಂತ ಆಸೆಯನ್ನು ಹೊಂದಿರತಕ್ಕಂತ ಕಂಪನಿ ಇಲ್ಲಿ 4 ಕ್ಷೇತ್ರಗಳಿವೆ। ಒಂದು ಕೃಷಿ ಇದೆ, ಇನ್ನೊಂದು ಪರ್ಸನಲ್ ಕೇರ್ ಇದೆ, ಹೆಲ್ತ್ ಕೇರ್ ಇದೆ, ಹೋಮ್ ಕೇರ್ ಇದೆ। ಈ 4 ಕ್ಷೇತ್ರದ ಉತ್ಪನ್ನಗಳನ್ನು ಕೊಡೋದ್ರ ಜೊತೆಗೆ ಇಲ್ಲಿ ಬಂದಂತ ಯಾವ ಗ್ರಾಹಕ ಬರ್ತನೋ ಅವನ್ನ ಸಂತೃಪ್ತಿ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲಾ ಉತ್ಪನ್ನಗಳ ಮೇಲೆ ಡಿಸ್ಕೌಂಟ್ ಇಂದ ನಾವು ಗ್ರಾಹಕರಿಗೆ ಅದನ್ನ ತಲುಪಿಸ್ತೀವಿ। ಇದಿಷ್ಟಕ್ಕೆ ನೆಟ್ ಸರ್ಫ್ನ ಕೆಲಸ ಮುಗಿತಾ? ಖಂಡಿತ ಇಲ್ಲ ಸ್ನೇಹಿತರೆ। ಯಾರು ನೆಟ್ ಸರ್ಫ್ ಒಳಗೆ ಬಂದು ಸಂತುಷ್ಟ ಗ್ರಾಹಕರಾಗ್ತಾರೋ ಆ ಸಂತುಷ್ಟ ಗ್ರಾಹಕರನ್ನೇ ಬಳಸಿ ಇದನ್ನ ವಿಶ್ವದ ಮೂಲೆ ಮೂಲೆಗೆ ತಲುಪಿಸುವ ಮುಖಾಂತರ ಯಾಕೆ ಒಂದು ಉದ್ಯೋಗವನ್ನ ಸೃಷ್ಟಿಸಬಾರದು ಮತ್ತು ದೇಶದಲ್ಲಿ ಯಾಕೆ ನಾವು ಈ ಏನು ಪ್ರಬಲವಾಗಿರೋ ಒಂದು ಸಮಸ್ಯೆ ಇದೆ, ಒಂದು ನಿರುದ್ಯೋಗ ಅನ್ನೋದು ಏನು ಸಮಸ್ಯೆ ಇದೆ, ಇದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನ ಮಾಡಿ ಉದ್ಯಮವನ್ನು ಕಟ್ಟತಕ್ಕಂತ ಆಲೋಚನೆಯಲ್ಲಿರುವ ನೂರಾರು ಯುವಕರಿಗೆ ಒಂದು ಉದ್ಯಮಶೀಲತೆಯನ್ನು ಕಟ್ಟಿಸಿ ನೆಟ್ ಸರ್ಫ್ ಮುಂದೆ ಹೋಗ್ತಾ ಇದೆ। ಮೂಲ ಉದ್ದೇಶ ರಾಸಾಯನಿಕ ಮುಕ್ತ ಕೃಷಿ, ವಿಷಮುಕ್ತ ಆಹಾರ ಇವರ ಮೂಲ ಉದ್ದೇಶ ಆಗಿದೆ। ಇದಕ್ಕೋಸ್ಕರ ಭಾರತದಲ್ಲಿ ಅವರು 48,000 ಕೋಟಿ ಇನ್ವೆಸ್ಟ್ ಮಾಡಿ ಭಾರತದಲ್ಲಿ ಸ್ವತಃ ಓನ್ ಮ್ಯಾನುಫ್ಯಾಕ್ಚರಿಂಗ್ ಅನ್ನು 5 ಕಡೆ ಸ್ವತಃ ಇವರೇ ಮಾಡಿ ಸ್ವತಃ R&D ಅನ್ನು ಇಟ್ಕೊಂಡು ಸೈಂಟಿಸ್ಟ್ಗಳನ್ನ ಇಟ್ಕೊಂಡು ಕೃಷಿಯಲ್ಲಿ ಹೊಸ ತಂತ್ರಜ್ಞಾನ ಬೇಕು ಅಂತ ನ್ಯಾನೋ ಟೆಕ್ನಾಲಜಿಯನ್ನು ಜೈವಿಕ ತಂತ್ರಜ್ಞಾನದ ಕೃಷಿಯನ್ನು ರೈತರಿಗೆ ಅಡಾಪ್ಟ್ ಮಾಡಿಸ್ತಾ ಬರ್ತಾ ಇದ್ದಾರೆ ಅನ್ನೋ ವಿಷಯ ನನಗೆ ಸಂಪೂರ್ಣವಾಗಿ ತಿಳಿದ ಮೇಲೆ ನಾನೇ ಈ ಪ್ರಾಡಕ್ಟ್ಸ್ಗಳನ್ನ ಬಳಸಬಾರ್ದು ಅಂತ ಹೇಳಿ ಒಂದ್ಸರಿ ನಾನೇ ತರಿಸ್ಕೊಂಡು ನೇರವಾಗಿ ಅಲ್ಲಿಂದ ಬಳಸೋಕ್ಕೆ ಶುರು ಮಾಡಿದೆ। ಯಾವಾಗ ನಾನು ಬಳಸಿ ಅದ್ಭುತವಾದಂತಹ ಬೆಸ್ಟ್ ರಿಸಲ್ಟ್ಗಳನ್ನ ನಾನು ತಗೊಳ್ತಾ ಹೋದ್ನೋ ಬೆಸ್ಟ್ ರಿಸಲ್ಟ್ ನನಗೆ ಬಂತಾ ಹೋಯಿತು। ನಾನೇನು ಮಾಡಿದೆ, ಬಳಸಿರೋದನ್ನು 16 ಜನ ಕೇಳಬೇಕು, ಇದನ್ನು 16 ಜನ ಬಳಸೋಂಗೆ ಆಗಬೇಕು, ಅವರ ಕೃಷಿಯಲ್ಲೂ ಕೂಡ ಕೆಮಿಕಲ್ ಮುಕ್ತ ಆಗಬೇಕು, ಅವರ ಕೃಷಿನೂ ಕೂಡ ಜೊತೆಗೆ ಅವರ ಖರ್ಚು ಕಡಿಮೆ ಆಗಬೇಕು, ಆದಾಯ ಜಾಸ್ತಿ ಆಗಬೇಕು ಅನ್ನೋ ಒಂದು ಆಲೋಚನೆ ಮಾಡಿ ನಾನು ಇದನ್ನು 16 ಜನ ತಿಳಿಸ್ತಾ ಹೋದೆ। ಇವತ್ತು ಯಾವ ಮಟ್ಟದ ಒಂದು ದೊಡ್ಡ ರೆವಲ್ಯೂಷನ್ ಆಗಿದೆ ಅಂದರೆ ಆಲ್ ಓವರ್ ಇಂಡಿಯಾದಲ್ಲೇ ಇವತ್ತು ನೆಟ್ ಸರ್ಫ್ ಸಂಸ್ಥೆ ತನ್ನದೇ ಆದ ಛಾಪನ್ನು ಮೂಡಿಸಿ ಇವತ್ತು ನಮ್ಮ ಹಾಸನಲ್ಲಿ ಸುಮಾರು 1,000+ ಜನ ರೈತರುಗಳು ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದಾರೆ ಈ ಪ್ರಾಡಕ್ಟ್ಸ್ಗಳನ್ನ ಬಳಸ್ತಾ। ಇದ್ರ ಜೊತೆಗೆ ತರಬೇತಿ ಕಾರ್ಯಕ್ರಮದಲ್ಲಿ ಗ್ರೀನ್ ಟೀಮ್ನ ಕರೋಡ್ಪತಿ ವಿನ್ನರ್ ವಿನೋದ ಮತ್ತು ಆಕ್ಟಿವ್ ಲೀಡರ್ ಮಧುಸೂದನ್, ಅರಸೀಕೆರೆಯ ಬಸವರಾಜಪ್ಪ, ಲೋಲಾಕ್ಷಿಯವರು ಭಾಗವಹಿಸಿದ್ರು। ಯೋಗೀಶ್ ಬಿಜೆ, V4 News 24/7, ಹಾಸನ।